ತಾಯಿಯ ಪ್ರೀತಿ. ನಾ ಕಂಡಿಲ್ಲ ನಿಜವಾದ ದೇವನನ್ನು, ಇರಬಹುದು ನನ್ನ ತಾಯಿಯಂತೆ ಅವನು. ನಾ ಕಂಡಿಲ್ಲ ನಿಜವಾದ ದೇವರನ್ನು, ಇರಬಹುದು ನನ್ನ ತಾಯಿಯಂತೆ ಅವನು. ತಾಯಿ ಪ್ರೀತಿ ವ್ಯಾಪ್ತಿಯು ಭೂಮಿ ಆಕಾಶಕ್ಕೂ ಮಿಗಿಲು. ತಾಯಿ ಪ್ರೀತಿ ವರ್ಣನೆಯು ಭಾವನೆಗಳ ಸಾಗರದಿಂದ ಲೋಟ ನೀರು ತುಂಬಿಕೊಂಡ ಅಳಲು. ತಾಯಿ ಪ್ರೀತಿ ಕಂಡು ಬೆಚ್ಚಿ ಬಿದ್ದನು ಆ ಬ್ರಹ್ಮನು. ಹೊಗಳಿಕೆಗೆ ನಿಲುಕದ, ಬರವಣಿಗೆಗೆ ಸಾಟಿ ಇಲ್ಲದ, ಬರೆದಷ್ಟು ಬರೆಯಬೇಕೆನ್ನುವ, ಹಾಡಿದಷ್ಟು ಹಾಡಬೇಕೆನ್ನುವ, ವರ್ಣಿಸುವ ಪದಗಳಿಗೆ ಮೀರಿದ ಪ್ರೀತಿ ತಾಯಿಯದಲ್ಲವೇ? ಜಗದ ಭಯವಿಲ್ಲದೆ ಗರ್ಭದಲ್ಲಿ ಬೆಚ್ಚಗಿನ ಸುರಕ್ಷೆ ಕೊಟ್ಟಿದ್ದು ತಾಯಿ ಪ್ರೀತಿಯಲ್ಲವೇ? ತಾಯಿ ಬಯಸಿದ್ದು ತಾನು ಬಯಸಿದ್ದು ತಿನ್ನದೆ ನನಗಾಗಿ ನಾನು ಬಯಸಿದ್ದನ್ನ ತಾನು ತಿಂದವಳು. ತಾನು ಬಯಸಿದ್ದು ತಿನ್ನದೆ ನನಗಾಗಿ ನಾನು ಬಯಸಿದ್ದನ್ನ ತಾನು ತಿಂದವಳು. ತಾಯಿ ಎನ್ನಲು, ಅಮ್ಮ ಎನ್ನಲು, ದೇವತೆ ಎನ್ನಲು, ಕ್ಷಮೆಯ ಧರಿತ್ರಿ ಎನ್ನಲು, ಪ್ರಪಂಚವೇ ನೀನೆನ್ನಲು, ಏನೆಂದು ಕರೆಯಲಿ ತಾಯಿಯನ್ನು? ಸಂಶೋಧಿಸುತ್ತಿರುವೆ ಪದಗಳನ್ನು ಬಣ್ಣಿಸಲು ತಾಯಿ ಪ್ರೀತಿಯನ್ನು. ಗರ್ಭದಲ್ಲಿ ನವಮಾಸಗಳವರೆಗೆ ಪೋಷಿಸಿ, ಕಣ್ಣು ಬಿಟ್ಟು ಜಗ ನೋಡುವಾಗಲೂ ಎನ್ನ ರಕ್ಷಿಸಿ, ಎನ್ನ ಬದುಕಿನ ಅರಿವಿನ ಪ್ರಥಮ ಗುರುವಾದ ನಿನಗೆ ಎನ್ನ ತೊಡೆಯ ಚರ್ಮದಿಂದ ಪಾದರಕ್ಷೆ ಮಾಡಿಕೊಟ್ಟರು ತೀರಿಸಲಾದೀತೆ ತಾಯಿ ನಿನ್ನ ಋಣವ. ಬಲು ವೇದನೆಯಿಂದ ವಿಜ್ಞಾಪಿಸುವೆ ಸರ್ವರಲ್ಲಿ, ಮುತ್ತು ಕೊಡುವಳು ಬಂದಾಗ ತುತ್ತು ಕೊಟ್ಟವಳ ಮರೆಯದಿರಿ. ಬಲು ವೇದನೆಯಿಂದ ವಿಜ್ಞಾಪಿಸುವೆ ಸರ್ವರಲ್ಲಿ, ಮುತ್ತು ಕೊಡುವಳು ಬಂದಾಗ ತುತ್ತು ಕೊಟ್ಟವಳ ಮರೆಯದಿರಿ. ನಡೆದಾಡುವ ಮಾತೃದೇವಿಯನ್ನ ದೂಷಿಸದಿರಿ, ವೃದ್ಧಾಶ್ರಮಕ್ಕೆ ತಳ್ಳುವ ಸಾಹಸ ಮಾಡದಿರಿ. ಭವಿಷ್ಯದಲ್ಲಿ ಆಗುವಿರಿ ಅತಿಥಿ, ವೃದ್ಧಾಶ್ರಮಕ್ಕೆ ಮರೆಯದಿರಿ. ಭವಿಷ್ಯದಲ್ಲಿ ಆಗುವಿರಿ ಅತಿಥಿ, ವೃದ್ಧಾಶ್ರಮಕ್ಕೆ ಮರೆಯದಿರಿ. ಅವಕಾಶಕ್ಕಾಗಿ ಧನ್ಯವಾದಗಳು. ಧನ್ಯವಾದಗಳು ಸರ್. ದಯವಿಟ್ಟು ಭರತೇಶ್ ಜೋಶಿ ಅವರು ಶ್ರೀಯುತ ಕವಿಮಿತ್ರ ಮೆಹಬೂಬ್ ಸರ್ ಅವರಿಗೆ ಪ್ರಶಸ್ತಿ ಪತ್ರ ಮತ್ತು ಸ್ಮರಣಿಕೆಯನ್ನ ನೀಡಲು ವಿನಂತಿಸಿಕೊಳ್ತಾ ಇದ್ದೇವೆ. ಮುಂದಿನ ಕವಿಯತ್ರಿ ಶ್ರೀದೇವಿ ಕರ್ಜಗಿ ಅವರು ವೇದಿಕೆಗೆ ಬಂದು ತಮ್ಮ ಕವನ ವಾಚನವನ್ನ ಮಾಡಲು ವಿನಂತಿಸಲಾಗಿದೆ. ಶ್ರೀದೇವಿ ಕರ್ಜಗಿ. ಮುಂದಿನ ತಯಾರಿ ಜ್ಯೋತಿ ಎನ್ ಕೆ.